ಯಾಕೆ ಹಾಗೆ ನಿಂತ್ಬಿಟ್ಟೆ? ಯಾರಾದ್ರೂ ಇದಾರಾ? ತೆಗಿಲ ಬೇಡವ, ತೆಗಿಲ ಬೇಡಪ್ಪ. ಯಾರಿದ್ದೀರ ಒಳಗಡೆ? ಬಾಗಿಲು ತೆಗೀರಿ. ಏನಕ್ಕ ನೀನು, ಬಾತ್ರೂಮ್ ಡೋರ್ ಓಪನ್ ಆಗಿಲ್ಲ ಅಂದ್ರೆ ಒಳಗಡೆ ಯಾರೋ ಇದ್ದಾರಂತನಾ? ನಮ್ಮನೆಗೆ ಯಾರು ಬರ್ತಾರೆ ಹೇಳು? ಡೋರು ಜಾಮ್ ಆಗಿದೆ ಅಷ್ಟೆ. ಹೌದಾ? ನಿಜವಾಗ್ಲೂ ಜಾಮ್ ಆಗಿದೆಯಾ? ಹ್ಞೂ ಅಕ್ಕ, ಅದೇನಾಗಿದೆಯೋ ಗೊತ್ತಿಲ್ಲ, ರಿಪೇರಿ ಮಾಡಿಸ್ಬೇಕು. ಇರು, ನಾನು ಇನ್ನೊಂದ್ಸಲ ಟ್ರೈ ಮಾಡ್ತೀನಿ. ಬಿಡಕ್ಕ ನಿನ್ ಕೈಲ ಆಗಲ್ಲ, ಕಾರ್ಪೆಂಟ್ರಿಗೆ ಹೇಳಿದೀನಿ, ಅವನ್ ಬಂದ್ ಸರಿ ಮಾಡ್ತಾನಂತೆ. ನೋಡ್ಯೋ, ನನ್ ರೂಮ್ ಹೋಗೋಣ. ಬಂಗಾರ, ಏನ್ ಮಾಡ್ಕೊಡ್ಲಿ? ಏನು ಬೇಡ ಮಮ್ಮಿ, ಇವತ್ತೊಂದಿನ ನನಗೋಸ್ಕರ ರಜಾ ಹಾಕು. ಆಗಲ್ಲ ಚಿನ್ನ, ತುಂಬಾ ವರ್ಕ್ ಪ್ರೆಷರ್. ಪ್ಲೀಸ್ ಮಮ್ಮಿ. ನಿನಗ್ ಸ್ಕೂಲ್ ಇದೆ ಅಲ್ವಾ? ಸ್ಕೂಲ್ ಬಿಟ್ಟು ನನ್ ಜೊತೆ ಮನೇಲಿ ಕೂತ್ಕೋತೀಯ? ತಪ್ಪಲ್ವಾ ರಜಾ ಹಾಕೋದು? ದೊಡ್ಡಮ್ಮ, ಇವತ್ತೊಂದಿನ ಸ್ಕೂಲಿಗೆ ರಜಾ ಹಾಕ್ಸು, ನನ್ನ ಅಮ್ಮನ ಜೊತೆ ಇರ್ತೀನಿ. ಮೋನಿಕಾ ಬಾಯ್ಲಿ. ಜೈನ್ ಶಿಶು, ನಿಮ್ಮ ಮನೇಲಿ? ನಂದೇ ಅಕ್ಕ. ನಿಂದ? ಯಾರಿಗೆ ಹೀಗ್ ಕಾಯ್ತಾ ಇದ್ಯಾ? ಬರಿ ಮೀಡಿಯಾದವ್ರು ಬರ್ತೀನಿ ಅಂತ ಹೇಳಿದಾರೆ. ಬರ್ತೀನಿ ಅಂತ ನಿನಗೆ ಹೇಳಿದಾರ? ಅಲ್ಲ ರೀ, ಟಿವಿನಲ್ಲಿ ಹೇಳ್ತಾ ಇದ್ರು ಆಶಾ ಅವ್ರ ಮನೆಗೆ ಹೋಗಿ ಅವ್ರನ್ನ ಇಂಟರ್ವ್ಯೂ ತಕೋತೀವಿ ಅಂತ. ಓಹೋಹೋ, ಅದಕ್ಕೇನೋ ಈ ಪರದಾಟ. ಹೂರಿ, ಚೆನ್ನಾಗಿ ಬಿಲ್ಡಪ್ ತಗೋಬೇಕು. ನಾನು ಟಿವಿನಲ್ಲಿ ಬರ್ತೀನಿ ಅಂತ ನೆನೆಸ್ಕೊಂಡ್ರೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನಾಳೆ ವಾಕಿಂಗ್ ಹೋದಾಗ ಪಾರ್ಕ್ ಅಲ್ಲಂತೂ ನಂದೇ ಹವ. ರೀ ಬಂದ್ರು ರೀ. ವೀಕ್ಷಕರೇ, ನಾವಿವಾಗ ಆಶಾ ಮನೆ ತಲುಪಿದೀವಿ. ಇನ್ನೇನು ಇಷ್ಟರಲ್ಲಿ ಆಶಾ ಅವ್ರನ್ನ ಭೇಟಿ ಆಗ್ತೀವಿ. ಬನ್ನಿ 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 ಬನ್ನಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಚೇರ್ ತಂದ್ ಹಾಕ್ಸ್ರಿ. ಓ, ನಾನ್ ಯಾರು ಅಂತ ನೋಡ್ತಾ ಇದ್ದೀರಾ? ನಾನು ಸುನಂದ, ಆಶಾ ಅವರ ಅತ್ತೆ. ಅಲ್ಲ ಅಲ್ಲ, ತಾಯಿ ತರ ಇರೋ ಅತ್ತೆ. ನಾನು ಅವಳನ್ನ ಸೊಸೆ ತರ ನೋಡ್ಕೊತಾ ಇಲ್ಲ, ಮಗಳ ತರ ನೋಡ್ಕೊತಾ ಇದ್ದೀನಿ. ಅಂದ್ರೆ ಒಂದ್ ಕಡ್ಡಿನ ಆ ಕಡೆ ಈ ಕಡೆ ಎತ್ತಿಡೋಕೋ ಬಿಡೋಲ್ಲ. ಮಾರ್ಕೆಟಿಗೂ ದಿನ ನಾನೇ ಹೋಗುದು, ಅವಳನ್ನೆಲ್ಲ ಹೋಗೋಕ್ ಬಿಡೋಲ್ಲ. ನಿನ್ನೆ ತಾನೇ ಹೋಗ್ತೀನಿ ಅಂದ್ಲು,
ನೋಡಿ ಎಂಥ ಸಾಧನೆ ಮಾಡಿ ಬಂದಿದ್ದಾಳೆ. ಅವಳು ಯಾವಾಗಲೂ ಹೇಳ್ತಿದ್ಲು ಎಲ್ಲ ಹೆಣ್ಮಕ್ಳಿಗೂ ನಿಮ್ ತರ ಅತ್ತೆನೆ ಸಿಗ್ಬೇಕು ಅಂತ. ಸೊಸೆನ್ ಕಟ್ಟಾಕಿ ಅವಳಿಗೆ ಹಿಂಸೆ ಕೊಡೋ ಅತ್ತೆ ಆಗಿದ್ರೆ ಅವಳು ಈ ತರ ಸಾಧನೆ ಮಾಡೋಕಾಗ್ತಿತ್ತ? ನಾನು ಅವಳಿಗೆ ತುಂಬಾ ಸಪೋರ್ಟ್ ಮಾಡ್ತೀನಿ. ಅವಳು ಏನಾರ ಓದಿದ್ರೆ ಅವಳನ್ನು ಕಾಲೇಜಿಗೆ ಕಳಿಸಿ ಪಿ ಎಚ್ ಡಿ ಮಾಡಿಸ್ತಿದ್ದೆ, ಆದ್ರೆ ಅವಳೇ ಓದೋಲ್ಲ ಅಂದ್ಲು. ಅಯ್ಯೋ, ಯಾಕೆ ಅಮ್ಮ ಇನ್ಕುಯ್ತು ಅವಳೆ? ಕ್ಯಾಮ್ರಾ ಆನ್ ಆಗಿದೆ ಅಲ್ಲ? ಏ, ನಿಂಗೇನ್ ತಲೆ ಕೆಟ್ಟಿದ್ಯಾ? ನಾವ್ ಇಂಟರ್ವ್ಯೂ ಮಾಡಕ್ ಬಂದಿರೋದು ಆಶಾ ಅವ್ರನ್ನ, ಹೋಗಿ ಹೋಗಿ ಅಮ್ಮನ್ ಮಾತು ಕೇಳ್ಕೊಂಡ್ ನಿಂತಿದ್ಯಲ್ಲ. ಅಯ್ಯೋ, ಸರಿಯಾಗಿ ಮಾತಾಡ್ಲಿಲ್ಲ ಅಂದ್ರೆ ಕೋಆಪರೇಟ್ ಮಾಡಲ್ಲ. ಅವ್ರು ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ಟೆಲಿಕಾಸ್ಟ್ ಅಲ್ಲಿ ಕಟ್ ಮಾಡೋಣ. ಏನದು ಗುಸು ಗುಸು ಅಂತ ಮಾತಾಡ್ತಿದ್ದೀರಾ? ಏನಾದ್ರೂ ಪ್ರಶ್ನೆ ಇದ್ರೆ ಕೇಳಿ, ನಾನು ಉತ್ತರ ಕೊಡ್ತೀನಿ. ಆಶಾ ಅವರೆಲ್ಲಿ? ಆಶಾ ಒಳಗಿದ್ದಾಳೆ, ಬರ್ತಾಳೆ. ನೀವು ನನ್ನ ಇಂಟರ್ವ್ಯೂ ಮಾಡ್ತಾ ಇರಿ, ಅಷ್ಟ್ರಲ್ಲಿ ಅವಳು ಬಂದೇ ಬರ್ತಾಳೆ. ಇವತ್ತು ಅವಳು ಎಷ್ಟೇ ಸಾಧನೆ ಮಾಡಿದ್ರು ಅದು ನನ್ನಿಂದ. ನೋಡಿ, ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಅನ್ನೋದು ಎಷ್ಟು ನಿಜಾನೋ, ಹಾಗೇನೆ ಒಬ್ಬ ಯಶಸ್ವಿ ಸೊಸೆ ಹಿಂದೆ ಒಬ್ಬ ಅತ್ತೆ ಇರ್ತಾಳೆ ಅನ್ನೋದು ಮರಿಬೇಡಿ. ಇವತ್ತಿನ ನಿಮ್ಮ ಈ ಇಂಟರ್ವ್ಯೂ ನನ್ನಂತ ಎಷ್ಟೋ ಅತ್ತೆ ಅಂದ್ರಿಗೆ ಸ್ಫೂರ್ತಿ ಆಗ್ಬೇಕು. ಇನ್ನೊಂದು ವಿಷಯ, ನನ್ನ ಸೊಸೆ ಹೇಗಿದ್ಲು ಗೊತ್ತಾ? ಹಾ ಅಂದ್ರೆ ಹೂ ಅನ್ನೋ ಬರ್ತಿರ್ಲಿಲ್ಲ. ಸುನಂದ, ಯಾಕೆ ರೀಲ್ ಬಿಡ್ತಾ ಇದೀಯಾ? ಅವ್ರು ಬಂದಿರೋದು ಆಶನ ಇಂಟರ್ವ್ಯೂ ಮಾಡಕ್ಕೆ. ನೀವು ಸುಮ್ನಿರ್ರಿ, ಇವರೊಬ್ರು ನಾನ್ ಬೆಳೆಯೋದನ್ನ ಸಹಿಸೋಲ್ಲ. ಇವಳು ನನ್ ಮೊಮ್ಮಗಳು ನಿಖಿತಾ ಅಂತ, ಅವನು ಅಕ್ಷಯ್, ನನ್ ದೊಡ್ಡ ಮೊಮ್ಮಗ ಡಾಕ್ಟ್ರು. ನನ್ನ ಮಗಳು ಅಳಿಯನು ಬರ್ಬೇಕಾಗಿತ್ತು, ಇನ್ನು ಬಂದಿಲ್ಲ, ಬರ್ತಾರೆ. ರೀ, ಒಂದ್ ಫೋನ್ ಮಾಡ್ರಿ ಅವರಿಗೆ. ಸುನಂತಮ್ಮ ಅವ್ರೆ, ಪ್ಲೀಸ್, ನಿಮ್ ಸೊಸೆನ ಕರಿತೀರಾ? ಅಲ್ಲ, ನೀವ್ ಯಾಕೆ ಹೀಗ್ ಮಾತಾಡ್ತಿದ್ದೀರಾ? ಏ, ಕ್ಯಾಮ್ರಾ ಆಫ್ ಮಾಡ್ರು, ಸೊಸೆನ ಕರೀರಿ ಅಂದ್ರೆ ಇವ್ರೆ ಮಾತಾಡ್ತಾ ಇದಾರೆ. ಸುನಂದ, ಬೇಕಿತ್ತೇನೆ ನಿನಗಿದು? ಏ, ಯಾಕಪ್ಪ ಹಾಗಾಡ್ತೀಯಾ? ಮೇಡಮ್ ಬೈತಾರೆ. ಮೇಡಮ್, ಯಾರ್ಯಾರ್ದೋ ಇಂಟರ್ವ್ಯೂ ಮಾಡಿದ್ರೆ ದಯವಿಟ್ಟು ಆಶಾ ಅವ್ರನ್ನ ಕರೀರಿ. ಸರಿ, ಕರ್ಕೊಂಡ್ ಬರ್ತೀನಿ. ನೀವು ಕೋಪ ಮಾಡ್ಕೋಬೇಡಿ, ಈಗಲೇ ಕರ್ಕೊಂಡ್ ಬರ್ತೀನಿ. ಅವ್ರು ಸ್ವಲ್ಪ ಹಾಗೆ ಬಾಯಿಗೂ ಗಂಟ್ಲಿಗೂ ಮಧ್ಯ ಫಿಲ್ಟರ್ ಇಲ್ಲ. ಸ್ವಲ್ಪಿರಿ, ಆಶಾ ಬರ್ತಾಳೆ. ಗಂಡ್ ಮಕ್ಳು ಹಾಕೊಳ್ತಾರ ಇದೆಯಲ್ಲ ಮೋನಿಕಾ. ಹೋಗಿತ್ತು ನನ್ ಕತೆ. ಇನ್ಮೇಲೆ ಈ ಮೋನಿಕಾ, ನನ್ಗೆ ಕಾರ್ ತರಬೇಡಿ, ಶೂ ಹಾಕೊಂಡ್ಬಿಡ್ಬೇಡಿ, ಬರಿಗಾಲ್ನಲ್ಲಿ ನಡ್ಕೊಂಡ್ ಬನ್ನಿ ಅಂದ್ರು ಅಂತಾಳೆ. ಹ್ಮ್, ಜಸ್ಟ್ ಫಾರ್ ಅ ಚೇಂಜ್. ಯಾಕೆ ಜೆಂಟ್ಸ್ ಹಾಕೊಳ್ಳೋ ಶೂ ನಾವ್ ಹಾಕೋಬಾರ್ದ? ಏನ್ ಬೇಕಾದ್ರೂ ಹಾಕಬಹುದು. ಏ, ಜನ ನೋಡಿದ್ರೆ ನಗಲ್ವಾ ಮೋನಿಕಾ? ನಿನಗೆ ಯಾಕೆ ಈ ಫ್ಯಾಷನ್ ಹುಚ್ಚು? ಯಾರು ನಗಲ್ಲ, ಡಿಫ್ರೆಂಟ್ ಆಗಿದೆ ಅನ್ಕೋತಾರೆ. ನೆಕ್ಸ್ಟ್ ವೀಕ್ ಬಾಂಬೆ ಮೀಟಿಂಗ್ ಇದೆ, ಫಾರ್ಮರ್ ಜೊತೆ ಚೆನ್ನಾಗ್ ಕಾಣುತ್ತೆ ಅಂತ ತಗೊಂಡೆ. ಅಲ್ಲ ಕಣೆ, ಮನೆಗ್ ಬಾ ಅಂದ್ರೆ ಬರಲ್ಲ ಅಂತ್ಯ, ಬಾಂಬೆಗ್ ಹೋಗ್ತಿದ್ಯಾ? ಅಯ್ಯೋ, ಜನ್ಮದಲ್ಲಿ ಇವಳು ಅಕ್ಕ ಸಿ ಐ ಡಿ ಆಗಿದ್ಲು ಅನ್ಸುತ್ತೆ. ಕಾಸ್ತಂಗೆ ಇಬ್ರು ಕಿಲಾಡಿಗಳು. ಮೋನಿಕಾ, ಶೂಸ್ ದೊಡ್ಡದಾಯ್ತಲ್ವಾ? ಹೌದಕ್ಕ, ಸ್ವಲ್ಪ ಲೂಸ್ ಆಗಿದೆ, ಆದ್ರೆ ತುಂಬಾ ದುಡ್ಡು ಕೊಟ್ಟು ತಗೊಂಡಿದ್ದೀನಲ್ಲ, ಅದಕ್ಕೆ ಬಿಸಾಕಕ್ಕೆ ಹೊಟ್ಟೆ ಉರಿಯುತ್ತೆ. ಅಲ್ವೇ, ನೋಡ್ಕೊಂಡು ತಗೊಳ್ಳೋದಲ್ವಾ? ಅಕ್ಕ, ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿ ತಗೊಂಡೆ, ಗೊತ್ತಾಗಿಲ್ಲ. ಅಷ್ಟು ದೊಡ್ಡ ಬಿಸ್ನೆಸ್ ಹ್ಯಾಂಡಲ್ ಮಾಡ್ತೀಯ, ಒಂದ್ ಶೂಸ್ ತಗೊಳಕ್ ಗೊತ್ತಾಗ್ಲಿಲ್ವಾ ನಿನಗೆ? ಅಯ್ಯೋ, ಈ ಅಮ್ಮ ಬಿಡಹ ಕಾಣ್ತಿಲ್ವೇ? ಅಯ್ಯೋ, ಬರೀ ಶೂ ಇಟ್ಕೊಂಡು ಎಷ್ಟು ವಾದ ಮಾಡ್ತೀಯ? ಬೇರೆ ಏನಾದ್ರೂ ಮಾತಾಡ್ಬಾರ್ದ? ನನ್ ಮಗ ಬಂದಿದ್ದಾನೆ, ನಾನು ಅವನ ಜೊತೆ ಕಾಲ ಕಳಿಬೇಕು. ಐ ಲವ್ ಯು ಮಾ. ಐ ಲವ್ ಯು ಟೂ ಗುಂಡ. ಮೋನಿಕಾ, ನಿನ್ ಫೋನ್ ರಿಂಗ್ ಆಗ್ತಿದೆ, ಎಲ್ಲಿದೆ ಅಂತ ಹೇಳು, ನಾನು ತಗೊಂಡ್ ಬಂದು ಕೊಡ್ತೀನಿ. ನನ್ ಫೋನ್ ಇಲ್ಲೇ ಇದೆ ಅಕ್ಕ. ಹಲೋ.
ಇವನು ನನ್ನ ದೊಡ್ಡ ಮೊಮ್ಮಗ, ಬಹಳ ಬುದ್ಧಿವಂತ. ಇವಳು ಅಷ್ಟೇ ಕ್ಲಾಸ್ ಯಾವಾಗ್ಲೂ ಫಸ್ಟ್. ನನ್ನ ಚಿಕ್ಕ ಮೊಮ್ಮಗ ಮ್ಯೂಸಿಷಿಯನ್, ಮ್ಯೂಸಿಕ್ ಅಂದ್ರೆ ಅವನಿಗೆ ಪ್ರಾಣ. ನಮ್ಮ ಸೊಸೆ ಮಕ್ಕಳನ್ನ ಒಳ್ಳೆ ರೀತಿನಲ್ಲಿ ಬೆಳೆಸಿದಾಳೆ. ಆಶಾ ಅವ್ರ ಎಲ್ಲಿ ಸರ್? ಬರ್ತಾಳೆ, ಇನ್ನೇನು ಬಂದ್ಬಿಡ್ತಾಳೆ. ಆಶಾ, ಏನ್ ಮಾಡ್ತಿದ್ಯಮ್ಮ? ಕಾಫಿ ಮಾಡ್ತಾ ಇದ್ದೀನತ್ತೆ. ಓ, ಮನೇಲಿ ಕಾಫಿ ಮಾಡ್ತಾರ? ನೋಡು, ಬಿಲ್ಡಿದವರೆಲ್ಲ ಬಂದಿದ್ದಾರೆ, ಇಂಟರ್ವ್ಯೂ ಕೊಡಪ್ಪ. ಅತ್ತೆ, ನಾನು ಬರಲ್ಲ, ನನಗೆ ಭಯ ಆಗ್ತಿದೆ. ಯಾಕೆ? ನಾನಿಲ್ವಾ? ಬಾ, ಟಿವಿನಲ್ಲೆಲ್ಲ ಬರ್ತೀಯಾ, ನಮ್ಮವರೆಲ್ಲ ಖುಷಿ ಪಡ್ತಾರೆ. ನಮ್ಮ ಸಂಬಂಧಿಕರು ನೋಡಿ ಬಾಯ್ ಮೇಲೆ ಬೆರಳಿಟ್ಕೋಬೇಕು. ನನಗೆ ಭಯ ಆಗ್ತಿದೆ ಅತ್ತೆ. ಭಯ ಪಡ್ಬೇಡ ಕಣೆ, ಅವರು ಪ್ರಶ್ನೆ ಕೇಳ್ತಾರೆ, ನೀನು ಎಲ್ಲದಕ್ಕೂ ಉತ್ತರ ಕೊಡು ಅಷ್ಟೇ. ಆಮೇಲೆ ಒಂದೇ ಒಂದು ಮಾತು ಹೇಳ್ತೀನಿ, ಕೇಳ್ತೀಯಾ? ಏನು? ನೋಡು, ನೀನು ಅವ್ರ ಮುಂದೆ ಹೋಗಿ ನನ್ನ ಬಗ್ಗೆ ಹೇಳಬೇಕು. ನನ್ನ ಅತ್ತೆ ತುಂಬಾ ಒಳ್ಳೆಯವರು, ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿದ್ದು ಅವರೇ ಅಂತ. ನನಗೆ ನನ್ನ ಅತ್ತೆನೇ ಧೈರ್ಯ ತುಂಬಿದ್ದು ಅಂತ ಹೊಗಳಿ ಹೊಗಳಿ ಹೇಳ್ತೀಯಾ? ಅಯ್ಯೋ, ನನ್ನ ಮುದ್ದು ಸೊಸೆ ಬಾ. ಆಶಾ, ಏನಾಯ್ತು? ಅತ್ತೆ, ನನ್ನ ಬದಲು ನೀವೇ ಹೋಗಿ ಮಾತಾಡ್ಬಿಡಿ. ಅದು ಹೇಗಾಗತ್ತಮ್ಮ, ಏನೂ ಆಗೋಲ್ಲ, ಭಯ ಪಡ್ಬೇಡ, ಬಾ ನೀನು. ಬಾ ಬಾ ಬಾ. ಆಶಾ, ಯಾಕೆ ಹಾಗೆ ನಿಂತ್ಕೊಂಡ್ ಬಿಟ್ಟೆ? ಭಯ ಪಡುವಂತದ್ ಏನಿಲ್ಲ, ಬಾ. ಆಶಾ, ಬಾಮ್ಮ, ಕೂತ್ಕೋ ಬಾ. ಬಾಮ್ಮ, ನೀನು ಕೂತ್ಕೋ. ನನ್ ಸೊಸೆದು ತುಂಬಾ ನಾಚಿಕೆ ಸ್ವಭಾವ. ಅತ್ತೆ, ನೀವು ನನ್ ಪಕ್ಕ ಬಂದು ಕೂತ್ಕೊಳ್ಳಿ, ನೀವು ಪಕ್ಕದಲ್ಲಿ ಕೂತ್ರೇನೆ ನಾನ್ ಮಾತಾಡೋದು ಅಂತಿದ್ದಾಳೆ. ಅಂದ್ರೆ ನೀವು ಅವ್ರ ಪಕ್ಕ ಕೂತ್ಕೊಳ್ತೀರಾ? ಹೌದು. ನಿಮ್ಗೇನಾದ್ರು ಪ್ರಾಬ್ಲಮ್? ಇಲ್ಲ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಆಶಾ ಅವರೇ, ನಮಸ್ತೆ. ನಮಸ್ತೆ. ಆಶಾ ಅವರೇ, ಈ ಸಾಧನೆ ಎಲ್ಲ ಹೇಗ್ ಮಾಡಿದ್ರಿ? ನಾನೇನು ಮಾಡ್ಲಿಲ್ಲ, ಎಲ್ಲ ದೇವ್ರು ಮಾಡಿಸಿದ್ದು. ದೇವ್ರಾ? ಹಾ, ನಾನ್ ದಿನ ಪೂಜೆ ಮಾಡೋ ದೇವ್ರೆ ನನ್ಗೆ ಹೇಳಿದ್ದು, ಹೋಗ್ ಕಾಪಾಡು ಅಂತ. ನಾನ್ ಹೇಳಿದ್ ಕೇಳಿ ಆ ದೇವ್ರೆ ಪ್ರತ್ಯಕ್ಷ ಆದ್ರು ಅಂತ ಅನ್ಕೊಂಡ್ರ? ಅದು ಹಾಗಲ್ಲ. ಆ ಕಳ್ಳರು ನನ್ನ ತಳೆದಾಗ ದೇವ್ರೆ ನೀನೇ ಕಾಪಾಡಪ್ಪ ಅಂತ ಕೇಳ್ಕೊಂಡೆ. ಎಲ್ಲಿಂದ ಧೈರ್ಯ ಬಂತೋ ಗೊತ್ತಿಲ್ಲ, ಆ ಭಗವಂತನೇ ಶಕ್ತಿ ಕೊಟ್ರು ಅಂತ ಅನ್ಸತ್ತೆ. ಪಾಪ ಮಗು ಎಷ್ಟೊಂದ್ ಹೆದರ್ಕೊಂಡಿತ್ತು. ಮಕ್ಕಳು ದೇವ್ರ ಸಮಾನ ಅಂತಾರೆ, ಮಕ್ಕಳನ್ನೇ ಕದಿಯೋರು ಎಷ್ಟು ಕೆಟ್ಟವರು. ಅವ್ರಿಗೆ ಪಾಪ ಸುತ್ತಕೊಳ್ಳತ್ತೆ ನೋಡಿ. ಅವ್ರ ಕೈ ಕಾಲು ಬಿದ್ದೋಗ್ದೆ ಹೋದ್ರೆ ನನ್ನನ್ನು ಕೇಳಿ. ನಿಮ್ಗೆ ಇಷ್ಟೊಂದು ಧೈರ್ಯ ಹೇಗ್ ಬಂತು? ನಿಮ್ ಸಾಧನೆಗೆ ಯಾರ್ ಸ್ಫೂರ್ತಿ? ಸ್ಫೂರ್ತಿ ಆ ದೇವ್ರು. ಆ ಕ್ಷಣ ಆ ಮಗುನ ಕಾಪಾಡೋದಷ್ಟೇ ನಾನು ತಲೆಯಲ್ಲಿದ್ದಿದ್ದು, ಬೇರೇನು ಇರಲಿಲ್ಲ. ಪಾಪ, ಯಾವುದೇ ತಾಯಿಯಾಗಿರ್ಲಿ ಮಕ್ಕಳು ಬಗ್ಗೆ ನೂರಾರು ಕನ್ಸು ಕಟ್ಟಿರ್ತಾರೆ. ಪುತ್ರ ಶೋಕಂ ನಿರಂತರಂ ಅಂತಾರೆ. ಕಣ್ಮುಂದೆನೆ ಮಗು ಕಳೆದೋದ್ರೆ ಆ ತಾಯಿ ಜೀವನ ಪೂರ್ತಿ ಕೊರಗ್ತಾಳೆ. ನನ್ನ ಕಣ್ಮುಂದೆ ನನ್ನ ಮೂರು ಮಕ್ಕಳು ಬಂದು ಹೋದ್ರು. ಅದಕ್ಕೆ ನಾನು ಸತ್ರು ಪರವಾಗಿಲ್ಲ, ಆ ಮಗುನ ಕಾಪಾಡಬೇಕು ಅಂತ ನಿರ್ಧಾರ ಮಾಡಿದೆ.
ಈ ನಿಮ್ಮ ಒಳ್ಳೆತನ ನೋಡಿದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಯಾರು ಹೇಗಾದ್ರೂ ಹಾಳಾಗೋಗ್ಲಿ, ನಾವ್ ಚೆನ್ನಾಗಿದ್ರೆ ಸಾಕು ಅನ್ನೋರ್ ಮಧ್ಯೆ ನಿಮ್ಮಂತವ್ರು ಇದಾರ ಅಂತ ಅನ್ಸುತ್ತೆ. ಒಳ್ಳೆಯವರು ಎಲ್ಲಾ ಕಡೆನೂ ಇರ್ತಾರೆ, ಆದ್ರೆ ಒಳ್ಳೆಯವರು ಒಳ್ಳೆಯವ್ರಿಗೆ ಮಾತ್ರ ಕಾಣಿಸ್ತಾರೆ. ಒಳ್ಳೆ ಮನ್ಸಲ್ಲಿ ದೇವ್ರನ್ನ ಕಾಣು ಅಂತ ದೊಡ್ಡವ್ರು ಹೇಳ್ತಾರೆ. ನಿಮ್ಗೆಲ್ಲ ಒಳ್ಳೆ ಮನ್ಸು, ಅದಕ್ಕೆ ಒಳ್ಳೇದೇ ಕಾಣತ್ತೆ. ನೀವಿಲ್ಲ ಅಂದ್ರೆ ಎಲ್ಲಿ ಏನ್ ನಡೀತಿದೆ ಅನ್ನೋದೇ ಗೊತ್ತಾಗಲ್ಲ. ಅಡಿಗೆ ಮನೆ ಸೌಟು ಇಷ್ಟ ಬಿಟ್ರೆ ನಮ್ಗೇನ್ ಗೊತ್ತಿರತ್ತೆ ಹೇಳಿ. ಇಷ್ಟು ಸಣ್ಣ ಟಿವಿಲಿ ಎಲ್ಲ ಕತೆ ಹೇಳೋ ನೀವು ಒಂಥರ ಈ ಕಲಿಯುಗದ ನಾರದ್ ಮುನಿ ಇದ್ದಾಗೆ ನೀವುಗಳು. ಮೀಡಿಯಾದವ್ರ ಮುಂದೆ ಎಷ್ಟು ಪೆದ್ ಪೆದ್ದಾಗಿ ಮಾತಾಡ್ತಿದ್ದಾರೆ. ನಿಮ್ ಮಾತಲ್ಲಿ ಎಷ್ಟು ಮುಗ್ಧತೆ ಇದೆಯೋ ಅಷ್ಟೇ ಒಳ್ಳೆತನ ನಿಮ್ ಮನ್ಸಲ್ಲಿದೆ. ಮೋನಿಕಾ, ಫೋನ್ ರಿಂಗ್ ಆಗ್ತಿರೋ ಸೌಂಡ್ ಅಲ್ಲಿಂದ ಕೇಳಿಸ್ತಿದೆ. ಇನ್ನೊಂದು ಫೋನ್ ತಗೊಂಡ್ಯಾ? ಹೌದಕ್ಕ. ಇರು, ನಿನ್ ನಂಬರ್ ಹೇಳು, ನಾನು ಸೇವ್ ಮಾಡ್ಕೊತೀನಿ. ಅಕ್ಕ, ಅದು ನಂಗೆ ನಂಬರ್ ಬಾಯ್ ಬರಲ್ಲ. ಆಮೇಲೆ ಆ ಫೋನ್ ಇಂದ ನಿಂಗೆ ಕಾಲ್ ಮಾಡ್ತೀನಿ, ನೀನ್ ಸೇವ್ ಮಾಡ್ಕೋ. ಈಗಲೇ ಕಾಲ್ ಮಾಡು, ನಾನು ಸೇವ್ ಮಾಡ್ಕೊಂಡ್ ಬಿಡ್ತೀನಿ. ಅಕ್ಕ, ಆ ಫೋನು ಬಾತ್ರೂಮ್ ಅಲ್ಲಿ ಇದೆ, ಬಾತ್ರೂಮ್ ಡೋರ್ ಜಾಮ್ ಆಗ್ಬಿಟ್ಟಿದೆ. ಓ ಹೌದಲ್ಲ. ಅಕ್ಕ, ಹೊಸ ಸೀರೆ ತಗೊಂಡಿದ್ದೀನಿ, ನಿಂಗೆ ತೋರಿಸಿಲ್ಲ ಅಲ್ವಾ? ತೋರಿಸ್ತೀನಿ ಬಾ, ನಡಿ ಬರ ಗುಂಡ. ಅಯ್ಯೋ, ಬೇಡ ಬೇಡ ಅಂತಾಗ್ಲಿ ಹೊಡ್ಕೊಳುತ್ತೆ. ಯಾಕೆ ಸಲ ಫೋನ್ ಮಾಡ್ತಿದ್ದಾಳೆ ಇವಳು? ಡ್ಯಾಡಿ, ಎಲ್ಲಿದ್ದೀರಾ? ಯಾಕಮ್ಮ? ಅಮ್ಮ ಇಲ್ಲಿ ದೊಡ್ಡ ಎಡ್ವರ್ಟ್ ಮಾಡಿದ್ದಾರೆ. ಮೀಡಿಯಾದವರೆಲ್ಲ ಮನೆ ಹತ್ರ ಬಂದಿದ್ದಾರೆ ಡ್ಯಾಡಿ. ಮೀಡಿಯಾದವರ? ಅಯ್ಯಯ್ಯೋ, ನನ್ ಬಗ್ಗೆ ಮೀಡಿಯಾದವ್ರಿಗೆಲ್ಲ ಗೊತ್ತಾಗೋಯ್ತಾ? ಮೀಡಿಯಾದವರ? ಹೌದು ಡ್ಯಾಡಿ. ಎಷ್ಟು ಜನ ಬಂದಿದ್ದಾರೆ ಗೊತ್ತಾ? ಅಮ್ಮ ಮೀಡಿಯಾದವ್ರ ಮುಂದೆ ಏನೇನೋ ಮಾತಾಡೋದಕ್ ಮುಂಚೆ ನೀವು ಬೇಗ ಬನ್ನಿ. ಅಂದ್ರೆ ನಿಮ್ಮಅಮ್ಮ ನನ್ ಬಗ್ಗೆ ಎಲ್ಲ ಹೇಳ್ಬಿಡ್ಲ? ಹೂ ಡ್ಯಾಡಿ, ಎಲ್ಲ ಹೇಳಿದ್ದಾರೆ. ನೀವು ಬೇಗ ಬನ್ನಿ, ಎಲ್ಲರೂ ಇಲ್ಲೇ ಇದ್ದಾರೆ. ಅಯ್ಯೋ ರಾಮ, ಈಗ ಏನ್ ಮಾಡ್ಲಪ್ಪ? ಹೆಣ್ಣು ಸಂಸಾರದ ಕಣ್ಣು ಅಂತಾರೆ. ಗಂಡನ್ ಮನೇಲಿ ಏನೇ ಕಷ್ಟ ಬಂದ್ರೂ ಅದನ್ನ ಮನ್ಸಲ್ಲಿ ಇಟ್ಕೊಳ್ದೆ, ಇನ್ನೊಬ್ರ ಹತ್ರ ಹೇಳ್ಕೊಳ್ದೆ ಹೊಂದ್ಕೊಂಡು ಹೋಗ್ಬೇಕು. ರೀ, ಬನ್ನಿ. ಇವರೇ ನಮ್ಮ ಯಜಮಾನ್ರು ಸಮಂತ್.